ನದಿ ನೀರ ದಡದಲ್ಲಿ ಮಳೆ ಕಾಡ ಮಧ್ಯದಲ್ಲಿ ನಡೆಯತಿರುಳೊಮ್ಮೆ ನಾನು. ಮುಸ್ಸಂಜೆ ಮಬ್ಬಳಗಿ ಮೂಡಣದ ಬಾನಲ್ಲಿ ಮೂಡಿ ಬಂತು ಬೆಳಕು. ಆ ಬೆಳಕ ಸಿರಿ ಕಂಡು ಬೆರಗಾದ ಕ್ಷಣಕ್ಕೆ ಪರವಶವಾಯಿತೆನ್ನ ಮನವು. ಆವೇಶ ಪರಿವೇಶ ಹೊಸತನವು ತುಂಬಿ ಮುಂದೆ ನಡೆದೆ ನಾನು. ಕಾಡು ಕೋಳಿಯ ಹಿಂಡು ಒಂದರಿಂದೊಂದು ಓಡಿ ಬಂದುದ ಕಂಡೆ. ಹಸಿರು ದಿಬ್ಬದಲ್ಲಿ ನಿಂತು ಹುಲ್ಲಿನ ಸಳಿನಲ್ಲಿ ಮಿಂದು ಆಡಿ ಆಡಿ ಜಾರಿವೆ. ವೃತ್ತಾಕಾರದಲ್ಲಿ ಸುತ್ತು ಗಟ್ಟಿ ತಾಯಿ ಕೋಳಿಯ ಮಾತಿಗವು ಕಿವಿಯ ಗೊಟ್ಟಿವೆ. ಅದನ್ನು ಕಂಡು ಎನ್ನ ಮನವು ನಿಟ್ಟಿಸಿರ ಮುಂಬರಲಿ ಅಲುಗಾಡಿದೆ. ಕೊಕ್ಕ ತುದಿಯಲ್ಲಿ ಜಗವ ಪೊರೆದು ಆಳುದಿಹನು ಅವನು. ನಮ್ಮೊಳಗಿನ ಬಲ ದುರ್ಬಲ ಸ್ಥಿತಿಗೆ ಅವನೇ ಕಾರಣನು. ಗಗನದಾಚೆಗೆ ಇರುವುದವನ ಮನೆ, ಅವನೇ ಕಾಡು ಕೋಳಿಯು. ತನ್ನ ರೆಕ್ಕೆಗಳಂಚಿನಿಂದಲೇ ಮಳೆಯ ಹನಿಸುತ್ತ ಇರುವನು. ನಯನ ಸಾಸಿರ ಹೊಂದಿ ಅವನು ಬೆಳದಿಂಗಳ ಸೂಸುದಿಹನು. ಮುಂದೆ ನಡೆದನು ಹಿಂದೆ ನೋಡದೆ, ಅಲ್ಲಿ ಹೇಳಿತು ತಾವರೆ. ಜಗವನಾಳುವ ಸೃಷ್ಟಿಕರ್ತನು ಪವಡಿಸಿಹನು ಎನ್ನ ಬುಡದಲ್ಲಿಯೇ. ಮಿನುಗು ಬಣ್ಣವ ತುಂಬಿ ಎನ್ನನು ನಿರ್ಮಿಸಿದನು ತನ್ನಂತೆಯೇ. ನಳಿನ ದಳದಲ್ಲಿ ಮಳೆಯ ಹನಿಸುತ್ತ ಇಹನು ಇದ್ದಂತೆಯೇ. ಸ್ವಲ್ಪ ದೂರದಿ ಇರುಳ ಮಧ್ಯದಿ ಜಿಂಕೆಯೊಂದನು ಕಂಡೆನು. ತಾರೆ ಕಣ್ಣಿನ ಮಿಂಚಿನೊಳಗೆ ಅದರ ನುಡಿಯನು ಕೇಳಿದೆನು. ನೀಲಿ ಗಗನದಿ ಕರ್ತನಾತನೇ, ಸಾಧು ಹೊಲೆಯೂ ಆತನೇ. ದುಗುಡದಿಂದಲೋ ಸಾಧುತನದಿಂದಲೋ ಸೃಜಿಸಿದನು ಎನ್ನನು. ಎನ್ನ ಪ್ರಾರ್ಥನೆ ಕೇಳಿದಾತನು ಎನ್ನಂತೆಯೇ ಜನಿಸಿದನು. ಮುಂದೆ ನಡೆದ ಬಳಿಕ ಕೇಳಿತು ನವಿಲ ಮಾತು ತಣ್ಣಗೆ. ಪಚ್ಚ ಪೈರಿನ ನೆತ್ತಿಯೊಳಗೆ ಹುಳುಗಳಿಟ್ಟ ಆತ ನನ್ನದಾದನು. ಅವನ ಎನಗೂ ಬಣ್ಣ ಬಣ್ಣದ ಗರಿಯ ಇಟ್ಟು ನಕ್ಕನು. ಅಂದ ಚಂದವ ತುಂಬಿದಾದನು ನರ್ತನಕ್ಕೆ ಎನ್ನ ಬಿಟ್ಟನು. ದೈತ್ಯ ನವಿಲಿನಾತನು ಕಾಲ ಭೈರವ ರೂಪನು. ರಾತ್ರಿ ಬಾನಲಿ ಅಲೆವನು ಗರಿಯ ಬಿಚ್ಚಿ ಕುಣಿವನು. ಚುಕ್ಕಿ ಚಂದರ ಕಟ್ಟಿಕೊಂಡು ಬೆಳಕು ಸಿರಿಸುತ್ತ ಇರುವನು. ನಿಜದ ನವಿಲುವಾತನು ನಮ್ಮ ಭೈರವ ರೂಪನು. ನಮ್ಮ ಭೈರವ ರೂಪನು.